ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ ಬೆಂಗಳೂರಿನ ವಿಜಯನಗರದಲ್ಲಿರೋ ಲೇಖ್ಯ ವರ್ಷ ಅಕಾಡೆಮಿಗೆ ತಮಗೆಲ್ಲರಿಗೂ ಸ್ವಾಗತ ಈ ಒಂದು ವಿಡಿಯೋದಲ್ಲಿ ಸ್ನೇಹಿತರೆ ಎಸ್ಪೆಷಲಿ ಈ ಮೇ 28 2023 ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಐಎಎಸ್ ಪ್ರಿಲಿಮಿನರಿ ಎಕ್ಸಾಮ್ ಇದೆ ಆ ಒಂದು ಎಕ್ಸಾಮ್ಗೆ ಪ್ರಿಪೇರ್ ಆಗೋರಿಗೆ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಾನು ಈ ಒಂದು ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಮೊದಲಿಗೆ ನೀವೆಲ್ಲರೂ ಏನು ಮಾಡಬೇಕು ಅಂದ್ರೆ ಯಾವುದೇ ಹೊಸದಾಗಿ ಏನು ಓದಬಾರದು ದಿಸ್ ಇಸ್ ವೆರಿ ವೆರಿ ಇಂಪಾರ್ಟೆಂಟ್ ಪಾಯಿಂಟ್ ಓಕೆ ಸೋ ಬರಿ ರಿವಿಷನ್ ಮಾಡಿ ಈಗ ಆಲ್ರೆಡಿ ಏನು ಓದಿದಿರೋ ಅದನ್ನ ರಿವೈಸ್ ಮಾಡಿ ಓದಿರೋದನ್ನೇ ನೀವು ಇನ್ನು ಚೆನ್ನಾಗಿ ಗಟ್ಟಿಯಾಗಿ ಓಕೆ ಹೊಸದಾಗಿ ಏನಾದರೂ ಓದಲಿಕ್ಕೆ ಹೋದ್ರೆ ಸ್ನೇಹಿತರೆ ಎಲ್ಲ ಹಾಳಾಗಿ ಹೋಗ್ಬಿಡುತ್ತೆ ರೈಟ್ ಸೋ ಲಾಸ್ಟ್ ಮಿನಿಟ್ ರಿವಿಷನ್ ಏನೇನು ಇದೆಯೋ ಅದನ್ನು ಕರೆಕ್ಟಾಗಿ ಮಾಡ್ಕೊಳ್ಳಿ ದಟ್ ಇಸ್ ಒನ್ ಥಿಂಗ್ ಇನ್ನೊಂದು ವಿಚಾರ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ ಡೂ ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್ ಓಕೆ ಲಾಸ್ಟ್ ಮಿನಿಟ್ನಲ್ಲಿ ಎಸ್ಪೆಷಲಿ ಹೆಲ್ತ್ ಕೈ ಕೊಡೋ ಸಾಧ್ಯತೆ ಇರುತ್ತೆ ಸ್ನೇಹಿತರೆ ಸೊ ಫಸ್ಟ್ ಯು ವಿಲ್ ಹಾವ್ ಟು ಟೇಕ್ ಕೇರ್ ಆಫ್ ಯುವರ್ ಹೆಲ್ತ್ ಅಂತ ಹೇಳ್ತಾ ಒಂದೆರಡು ಟಿಪ್ಸ್ಗಳನ್ನು ನಾನಿಲ್ಲಿ ಹೇಳಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ ಈ ಒಂದು 2022 ಹಾಗೂ 2021 ಕ್ವಶನ್ ಪೇಪರ್ಗಳನ್ನು ನೀವು ಕರೆಕ್ಟಾಗಿ ಅನಲೈಸ್ ಮಾಡಿದ್ರೆ ಏನು ಗೊತ್ತಾಗುತ್ತೆ 10ಕ್ಕಿಂತ ಕಡಿಮೆ ಲೆಸ್ ದ್ಯಾನ್ 10 ಅವನು ಎಲ್ಲ ಕ್ವಶನ್ಸ್ಗಳು ಯಾವುದ್ರ ಮೇಲೆ ಇವೆ ಅಂದರೆ 10ಕ್ಕಿಂತ ಕಡಿಮೆ ಇವೆ ಅದರ ಅರ್ಥ ಏನು ಓಕೆ ಫಾರ್ ಎಕ್ಸಾಂಪಲ್ 1 to 9 ಅದರಲ್ಲೇ ಓಡಾಡ್ತಾ ಇರೋದು ಅವನು ಜಾಸ್ತಿ ಕ್ವಶನ್ಸ್ಗಳನ್ನು ನೋಡಿ ನೀವು ಆಲ್ ಆರ್ ರಿಲೇಟೆಡ್ ಟು ಲೆಸ್ ದ್ಯಾನ್ 10 ನಂಬರ್ಸ್ಗಳಿಗಿಂತ ಕಡಿಮೆ ನಂಬರ್ಸ್ಗಳ ಮೇಲೆ ಅವನು ಕ್ವಶನ್ಸ್ ಫ್ರೇಮ್ ಮಾಡ್ತಾ ಇರೋದು ಐ ವಿಲ್ ಗಿವ್ ಒನ್ ಸಿಂಪಲ್ ಎಕ್ಸಾಂಪಲ್ ಈಗ ನೋಡಿ ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಈಸ್ ಈಕ್ವಲ್ ಟು 10 ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ 10 ಅಲ್ಲ ಬರೀ 6 ಓಕೆ ಇಟ್ ಈಸ್ ನಾಟ್ 10 ಇಟ್ ಈಸ್ ಓನ್ಲಿ 6 ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಈಸ್ 6 ಸೊ ಹೌ ಮೆನಿ ಟ್ರಿಪ್ಲೆಟ್ಸ್ ಆರ್ ದೇರ್ ಆಫ್ ದಿಸ್ ಕೈಂಡ್ ಅಂದರೆ ಎಷ್ಟು ತ್ರಿವಳಿಗಳು ಇವೆ ನಮಗೆ ಆರ್ ಬರಬೇಕು ಆರ್ ಬರುವಂಥ ತ್ರಿವಳಿಗಳು ಎಷ್ಟಿವೆ ಝೀರೋ ಈಸ್ ನಾಟ್ ಅಲೌಡ್ ಝೀರೋ ಅಲೌ ಇಲ್ಲ ಯಾಕೆ ಅಲೌ ಇಲ್ಲ ಅಂದರೆ ಅವನು ನ್ಯಾಚುರಲ್ ನಂಬರ್ಸ್ ಅಂತ ಕ್ಲಿಯರಾಗಿ ಕೊಟ್ಟಿದ್ದಾನೆ ಸ್ವಾಭಾವಿಕ ಸಂಖ್ಯೆಗಳು ನ್ಯಾಚುರಲ್ ನಂಬರ್ಸ್ ಅಂದರೆ ದೇ ವಿಲ್ ಸ್ಟಾರ್ಟ್ ವಿತ್ 1 1 2 3 4 5 6 7 8 ಹೋಲ್ ನಂಬರ್ಸ್ ಅಂದರೆ ಪೂರ್ಣ ಸಂಖ್ಯೆಗಳು ಅಂದರೆ ಝೀರೋ ಕೂಡ ಇನ್ಕ್ಲೂಡ್ ಆಗುತ್ತದೆ ಬಟ್ ಹಿಯರ್ ಹಿ ಹ್ಯಾಸ್ ಕ್ಲಿಯರ್ಲಿ ಗಿವನ್ ನ್ಯಾಚುರಲ್ ನಂಬರ್ಸ್ ಸೊ 1 2 3 4 5 6 ಈ ಥರ ಯೂಸ್ ಮಾಡಬೇಕು ನಂತರ ರಿಪೀಟ್ ಆಗಬಾರ್ದು ಅಂತ ಅವ್ನು ಹೇಳಿಲ್ಲ ಕ್ಲಿಯರಾಗಿ ಓಕೆ ಸೊ ರಿಪೀಟ್ ಮಾಡಲಿಕ್ಕೆ ನಿಮಗೆ ಅವಕಾಶ ಇದೆ ಅಂದರೆ ಎಕ್ಸ್ನೂ 1 ವಾಯ್ನೂ 1 ಈ ಥರನೂ ಕೂಡ ತಗೊಳ್ಳಿಕ್ಕೆ ಸಾಧ್ಯತೆ ಇದೆ ಸೊ ಈ ರೀತಿಯಾದ ಎಷ್ಟು ತ್ರಿವಳಿಗಳಿವೆ ಅಂತ ಕೇಳಿರೋದು ಹೌ ಮೆನಿ ಟ್ರಿಪ್ಲೆಟ್ಸ್ ಆರ್ ದೇರ್ ಆಫ್ ದಿಸ್ ಕೈಂಡ್ ಸೊ ನಮಗೆಲ್ರಿಗೂ ಇಮಿಡಿಯೇಟಾಗಿ ತಲೆಗೆ ಬರೋದು ಯಾವುದು ಅಂದರೆ 1 + 2 + 3 ಈಸ್ ಈಕ್ವಲ್ ಟು 6 ಅದು ಒಂದೇ ತ್ರಿವಳಿ ಎಲ್ರಿಗೂ ಇಮಿಡಿಯೇಟಾಗಿ ಬರೋದು ಮತ್ತು ಒಂದೇ ತ್ರಿವಳಿ ಸಾಧ್ಯವಿರುವ ತ್ರಿವಳಿ ಅಂತ ನಮಗೆ ಮೇಲ್ನೋಟಕ್ಕೆ ಅನಿಸುತ್ತೆ ಆದರೆ ದೇರ್ ಆರ್ ಮೆನಿ ಅದರ್ ಟ್ರಿಪ್ಲೆಟ್ಸ್ ಆಲ್ಸೋ ಸೊ ಈ ಟೈಪ್ ಕ್ವಶನ್ಸನ್ನು ಯಾವ ರೀತಿಗೆ ಹ್ಯಾಂಡಲ್ ಮಾಡೋಕೆ ನೋಡಿ ಸ್ನೇಹಿತರೆ ಫಸ್ಟ್ ಲೆಟರ್ ಸ್ಟಾರ್ಟ್ ವಿತ್ 1 ಒಂದರಿಂದ ಸ್ಟಾರ್ಟ್ ಮಾಡಿ ಒಂದರಿಂದ ನಾನು ಸ್ಟಾರ್ಟ್ ಮಾಡಿಬಿಟ್ರೆ ಟೋಟಲ್ 6 ಆಗಬೇಕು ಆಲ್ರೆಡಿ 1 ಆಗಿಬಿಟ್ಟಿದೆ ಇನ್ನು ಉಳಿದಿರೋ 2 ನಂಬರ್ ಸೇರಿ ಎಷ್ಟಾಗಬೇಕು 5 ಆಗಬೇಕು ಉಳಿದಿರೋ 2 ನಂಬರ್ಗಳು ಸೇರಿ 5 ಆಗಬೇಕು ಅಂದರೆ 1 4 ಬರಿಬೋದಾ ಇಲ್ಲ ಅಂದರೆ 2 3 ಅಂತ ಬರಿಬೋದಾ ಇಲ್ಲ ಅಂದರೆ 3 2 ಅಂತ ಬರಿಬೋದು ಇಲ್ಲ ಅಂದರೆ 4 2 ಅಂತ ಬರಿಬೋದು ಸಾರಿ 4 1 ಅಂತ ಬರಿಬೋದು ನೋಡಿ 1 4 5 2 3 5 3 2 5 4 1 5 ಅಂದರೆ ಸ್ಟಾರ್ಟಿಂಗ್ 1 ಫಿಕ್ಸ್ ಮಾಡಿದರೆ ನಿಮಗೆ ನಂತರದ 2 ಅಂಕಿಗಳ ಮೊತ್ತ ಕಂಪಲ್ಸರಿ 5 ಆಗಲೇಬೇಕಾಗತ್ತೆ ಸೊ ದೀಸ್ ಆರ್ ದ ಓನ್ಲಿ 4 ಪಾಸಿಬಿಲಿಟೀಸ್ ಸ್ಟಾರ್ಟಿಂಗ್ ವಿತ್ 1 ಈಗ ಸ್ಟಾರ್ಟಿಂಗ್ ವಿತ್ 2 ನೋಡೋಣ ಬನ್ನಿ 2ರಿಂದ ಸ್ಟಾರ್ಟ್ ಆದರೆ 2ರಿಂದ ಸ್ಟಾರ್ಟ್ ಆಯಿತು ಅಂದರೆ ಟೋಟಲ್ 6 ಆಗಬೇಕು ಅದರ ಅರ್ಥ ಉಳಿದ 2 ಡಿಜಿಟ್ಸ್ಗಳು ಸೇರಿ ಎಷ್ಟಾಗಬೇಕು 4 ಆಗಬೇಕು ರೈಟ್ ಸೊ 4 ಆಗಬೇಕು ಅಂದರೆ ನೀವು 1 ಬರೆದ್ರೆ ಕಂಪಲ್ಸರಿ 3 ಬರೀಬೇಕಾಗತ್ತೆ ಹೌದಾ 1 ಮತ್ತು 3 ಸೇರಿ 4 ಆಗುತ್ತೆ 2ರಿಂದ ಸ್ಟಾರ್ಟ್ ಮಾಡಿದ್ರೆ ಇಲ್ಲಿ 2 ಬರೀಲೇಬೇಕಾಗುತ್ತದೆ ಇನ್ನು 3ರಿಂದ ಸ್ಟಾರ್ಟ್ ಮಾಡಿದ್ರೆ 1 ಬರೀಲೇಬೇಕಾಗುತ್ತದೆ 2 4 ಬರೆಯೋಕ್ಕಾಗಲ್ಲ ಯಾಕೆಂದರೆ 2 4 ಬರೆದ್ರೆ ಮುಂದೆ 0 ಬರೀಬೇಕಾಗತ್ತೆ ವಿಚ್ ಈಸ್ 0 ಇಸ್ ನಾಟ್ ಅಲೌಡ್ ಬಿಕಾಸ್ 0 ಇಸ್ ನಾಟ್ ಅ ನ್ಯಾಚುರಲ್ ನಂಬರ್ ಸೊ 2ರಿಂದ ಸ್ಟಾರ್ಟ್ ಆಗೋ ನಿಮಗೆ 3ರೇ ಸಿಗುತ್ತವೆ ಇನ್ನು 3ರಿಂದ ಸ್ಟಾರ್ಟ್ ಆಗೋ ನೋಡೋಣ ಬನ್ನಿ 3ರಿಂದ ಸ್ಟಾರ್ಟ್ ಆಗೋದು ಅಂದರೆ 3ರಿಂದ ಸ್ಟಾರ್ಟ್ ಆಗಬೇಕು ಅಂದರೆ ಟೋಟಲ್ 6 ಆಗಬೇಕು ಅದರ ಅರ್ಥ ಉಳಿದ 2
ಅಂಕಿಗಳು ಸೇರಿ ಕಂಪಲ್ಸರಿ ಮೂರು ಆಗಲೇಬೇಕು. ಸೊ ಮೂರು ಆಗಬೇಕು ಅಂದರೆ ಒಂದು ಎರಡು ಆಗ್ಬೋದಾ, ಇಲ್ಲ ಅಂದರೆ ಮೂರು ಎರಡು ಒಂದು ಆಗ್ಬೋದು. ಇನ್ನು ಮೂರು ಮೂರು ಬರೆದು ಬಿಟ್ಟರೆ ಜೀರೋ ಬರಿಬೇಕಾಗುತ್ತೆ, ವಿಚ್ ಇಸ್ ನಾಟ್ ಅಲೌಡ್. ಇದು ಬಿಟ್ಟರೆ ನಾಲ್ಕರಿಂದ ಸ್ಟಾರ್ಟ್ ಆಗಬೇಕು ಅನ್ನೋದಾದರೆ, ಇಫ್ ಯು ವಾಂಟ್ ಟು ಸ್ಟಾರ್ಟ್ ವಿತ್ ಫೋರ್ ದೆನ್ ದಿಸ್ ಇಸ್ ದ ಓನ್ಲಿ ಪಾಸಿಬಿಲಿಟಿ. ಯಾಕಂದರೆ ಟೋಟಲ್ ಆರು ಆಗಬೇಕು, ಫೋರ್ ಫೋರ್ ಫಸ್ಟಿಗೆ ಬರೆದು ಬಿಟ್ಟರೆ ಲಾಸ್ಟಿಗೆ ಎರಡು ಸೇರಿ ಆರು, ಇದು ಎರಡು ಆಗಬೇಕು, ಎರಡು ಆಗಬೇಕು ಅಂದರೆ ಒಂದು ಒಂದು, ದಟ್ ಈಸ್ ದ ಓನ್ಲಿ ಆಪ್ಷನ್. ಹೌದಾ? ಸೊ ಇಲ್ಲಿ ಒಂದಾಯಿತು, ಇಲ್ಲಿ ನಾಲ್ಕಾಯಿತು, ಇಲ್ಲಿ ಮೂರಾಯಿತು, ಇಲ್ಲಿ ಎರಡಾಯಿತು. ಇವೆಲ್ಲ ಎಂಥ ತ್ರೀ ಡಿಜಿಟೆಡ್ ನಂಬರ್ಸ್ ಅಂದರೆ, ಓಕೆ, ಅಂಕಿಗಳನ್ನು ಎಲ್ಲ ಕೂಡಿಸಿದರೆ ಕರೆಕ್ಟಾಗಿ ಆರು ಬರ್ತಾಯಿದೆ, ಝೀರೋ ಯೂಸ್ ಮಾಡಿಲ್ಲ. ಹೌದಾ? ಸೊ ಇಲ್ಲಿ ಮೂರು, ಎರಡು ಐದು, ಆರು, ಇಲ್ಲಿ ನಾಲ್ಕು, ದ ಫೈನಲ್ ಆನ್ಸರ್ ಈಸ್ ಟೆನ್. ಆದರೆ ಮೇಲ್ನೋಟಕ್ಕೆ ನಮಗೇನು ಅನಿಸ್ತಾಯಿತ್ತು ಹೇಳಿ, ಎಕ್ಸ್ ಪ್ಲಸ್ ವೈ ಪ್ಲಸ್ ಝೆಡ್ ಈಸ್ ಈಕ್ವಲ್ ಟು ಸಿಕ್ಸ್ ಅಂದ ತಕ್ಷಣ ಎಲ್ಲರೂ ತಲೆಯಲ್ಲಿ ಬರೋದು ಒಂದೇ ಒಂದು ತ್ರಿವಳಿ, ಅದು ಯಾವುದು? ಒನ್ ಪ್ಲಸ್ ಟೂ ಪ್ಲಸ್ ತ್ರೀ ಈಸ್ ಈಕ್ವಲ್ ಟು ಸಿಕ್ಸ್. ಆದರೆ ಅಲ್ಲಿ ಒಂದು ಆನ್ಸರ್ ಆಪ್ಷನ್ಸಲ್ಲಿ ಇಲ್ಲವೇ ಇಲ್ಲ. ಇದರ ಅರ್ಥ ಏನು ಅಂದರೆ ಸ್ನೇಹಿತರೆ, ಹತ್ತರ ಒಳಗಡೆನೇ ಅವನು ಆಟ ಆಡ್ತಿರೋದು. ಓಕೆ, ಹತ್ತರ ಒಳಗಡೆನೇ ನೀವು ಮಿನಿಮಮ್ ಐದಾರು ಕ್ವಶನ್ಸ್ಗಳನ್ನು ಈಸಿಯಾಗಿ ಕಾಣ್ಬೋದು. ರೈಟ್? ಸೊ ಒಂದೊಂದು ಸತಿ ನಾನ್ ಝೀರೋ ಡಿಜಿಟ್ ಅಂತ ಹೇಳ್ತಾನೆ. ನಾನ್ ಝೀರೋ ಡಿಜಿಟ್ ಅಂದರೆ ಝೀರೋನ ಬಿಟ್ಟು ಅಂತ ಅಷ್ಟೇ, ಅದು ಒನ್ ಟು ತ್ರೀ ಫೋರ್ ಫೈವ್ ಸಿಕ್ಸ್ ಸೆವೆನ್ ಏಯ್ಟ್ ನೈನ್. ಒಂದೊಂದು ಸತಿ ವಿದೌಟ್ ರಿಪಿಟೇಷನ್ಸ್ ಅಂತ ಹೇಳ್ತಾನೆ, ಅದರ ಅರ್ಥ ಒಂದು ಒಂದು ಎರಡು ಎರಡು ಈ ಥರ ರಿಪೀಟ್ ಮಾಡೋ ಹಾಗಿಲ್ಲ. ರೈಟ್? ಸೊ ಇದು ಬಿಟ್ಟರೆ ನೀವು ನ್ಯಾಚುರಲ್ ನಂಬರ್ಸ್ ಅಂದರೆ ಏನು, ಇಂಟೀಜರ್ಸ್ ಅಂದರೆ ಏನು, ಇವುಗಳ ಬಗ್ಗೆ ಕರೆಕ್ಟಾಗಿ ಮಾಹಿತಿ ಇರಬೇಕು. ಪೂರ್ಣ ಸಂಖ್ಯೆಗಳಂದರೆ ಏನು, ಹೋಲ್ ನಂಬರ್ಸ್ ಅಂದರೆ ಏನು, ನ್ಯಾಚುರಲ್ ನಂಬರ್ಸ್ ಅಂದರೆ ಏನು, ಇಂಟೀಜರ್ಸ್ ಅಂದರೆ ಏನು, ರಿಯಲ್ ನಂಬರ್ಸ್, ಇಮ್ಯಾಜಿನರಿ ನಂಬರ್ಸ್, ಅವುಗಳ ಬಗ್ಗೆಯೂ ಕೂಡ ನೋಡ್ಕೊಂಡೋಗಿ ಸ್ನೇಹಿತರೆ. ಈ ಒಂದು ವಿಡಿಯೋನ ವೀಕ್ಷಿಸಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋಗಳಲ್ಲಿ ನಾನು ಮತ್ತೆ ಬರ್ತೀನಿ ಬೇರೆ ಬೇರೆ ಟಾಪಿಕ್ಸ್ಗಳ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ, ಸಿ ಯು, ಆ್ಯಂಡ್ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಫಾರ್ ದ ಎಕ್ಸಾಮ್. ಥ್ಯಾಂಕ್ ಯು ಒನ್ ಆ್ಯಂಡ್ ಆಲ್.